ಚಾನೆಲ್. ಇವತ್ತು ಸಂಡೇ, ನಾನು ಡೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇವತ್ತು ಏನು ಪ್ಲ್ಯಾನ್ಸ್ ಅನ್ನೋದಾದರೆ, ಲಾಸ್ಟ್ ವೀಕ್ ನೋಡಿರ್ಬೋದು, ನಾವು ಆ್ಯಕ್ಚುಲಿ ಸೆಕೆಂಡ್ ಡೋಸ್ ಹಾಕ್ಸ್ಕೊಬರೋದಕ್ಕಂತ ಹೋಗಿದ್ವಿ. ಬಟ್ ಎಲ್ಲ ಕಡೆ ಮುಚ್ಚಿಬಿಟ್ಟಿದ್ರು, ಕ್ಲೋಸ್ ಆಗಿತ್ತು ಅಂತ ಹೇಳ್ಬಿಟ್ಟು ನಾವು ಹಾಕ್ಸ್ಕೊಂಡಿದ್ದಿಲ್ಲ. ಇವಾಗ ಎಲ್ಲ ಕಡೆ ಹೋಗ್ಬೇಕಾದ್ರೆ ಡಬಲ್ ಡೋಸ್ ಆಗಲೇಬೇಕು ಅಂತ ಕೇಳ್ತಿದ್ದಾರೆ. ಒಂದು ಮೂವಿಗೆ ಹೋಗ್ಬೇಕಂದ್ರೂ ಡಬಲ್ ಡೋಸ್ ಚೆಕ್ ಮಾಡ್ತಿದ್ದಾರೆ. ಸೊ ಅದಕ್ಕೆ ಈ ವಾರ ಅಟ್ಲೀಸ್ಟ್ ಹಾಕ್ಸ್ಕೊಬರೋಣ ಅಂತ ಹೇಳ್ಬಿಟ್ಟು ಹೋಗ್ತಿದ್ದೀವಿ. ಕೊಡ್ತಿದ್ದಾರಂತೆ ಅಮ್ಮ ಮನೆ ಹತ್ರ. ಸೊ ಅದಕ್ಕೆ ಹಾಗೆ ಹಾಕ್ಸ್ಕೊಂಬರೋಣ ಅಂತ ಹೇಳ್ಬಿಟ್ಟು. ಆ್ಯಂಡ್ ಚಿಕ್ಕ ಪುಟ್ಟ ಕೆಲಸಗಳೆಲ್ಲ ಇದ್ದಾವೆ. ಸೊ ಸ್ಟೇ ಟ್ಯೂನ್ಡ್. ಆ್ಯಂಡ್ ನಾವು ಅಮ್ಮನ ಮನೆ ಎಲ್ಲಿವರೆಗೂ ಬಂತು ಅಂತಲೂ ತಿಳಿಸ್ಕೊಡ್ತೀನಿ ಇವತ್ತು ಈ ವಿಡಿಯೋದಲ್ಲಿ. ಸ್ಟೇ ಟ್ಯೂನ್ಡ್. ನಾವು ಇವಾಗ ಟಿಫನ್ ಮಾಡಿ ಮನೆ ಬಿಡ್ತಾ ಇದ್ದೀವಿ. ಸೊ ನಾವು ಫಸ್ಟು ಡೋಸ್ ಚೆಕ್ ಮಾಡೋಣ ಅಂತಲೇ ಹೋಗಿದ್ವಿ. ಓಕೆ, ಲಕ್ಕಿಲಿ 2 ಡೋಸ್ ಮಾತ್ರ ಮಿಕ್ಕಿತ್ತು. ಅದಕ್ಕೆ ನಾವಿಬ್ಬರು ಹಾಕ್ಸ್ಕೊಂಡ್ವಿ. ನಾನು ಶ್ರೀ ಹಾಕ್ಸ್ಕೊತಾ ಇದ್ದೀವಿ ಸೆಕೆಂಡ್ ಡೋಸು. ಸೊ ಡೋಸ್ ಮುಗಿಸ್ಕೊಂಡು ನಾನು ಹೇಳಿದ್ನಲ್ಲ, ಚಿಕ್ಕ ಪುಟ್ಟ ಕೆಲಸಗಳೆಲ್ಲ ಬಾಕಿ ಇದ್ದಾವೆ, ಅದನ್ನೆಲ್ಲ ಮಾಡ್ಕೊಂಬರ್ತೀವಿ ಅಂತ ಹೇಳ್ಬಿಟ್ಟು. ಸೊ ಸ್ಯಾರಿಗೆ ಮ್ಯಾಚಿಂಗ್ ಪೆಟಿಕೋಟ್ ಬೇಕಿತ್ತು. ಸೊ ಅದಕ್ಕೆ ಫಸ್ಟು ಡೋಸೇಜ್ ಮುಗಿಸ್ಕೊಂಡು ಆಮೇಲೆ ಬಟ್ಟೆ ಅಂಗಡಿಗೆ ಹೋಗಿದ್ವಿ. ಹಾಗೆ ಯಾವುದಾದ್ರು ಬೇಕಿತ್ತು ಮ್ಯಾಚಿಂಗ್ ಅಂತ ಹೇಳ್ಬಿಟ್ಟು ಆ ಪೆಟಿಕೋಟ್ಸ್ನೆಲ್ಲ ತೊಗೊಂಡೆ. ಒಂದು ರೆಡ್, ಪಿಂಕ್ ಆ್ಯಂಡ್ ಯೆಲ್ಲೋ. ಸ್ಯಾರಿ ರೇರಾಗಿ ಯೂಸ್ ಮಾಡೋದಾದ್ರೂ ಬಟ್ ಮ್ಯಾಚಿಂಗ್ ಇರಲೇಬೇಕು ಸ್ಯಾರಿಗೆ ಅಂತ ಹೇಳ್ಬಿಟ್ಟು ತೊಗೊಂಡಿದ್ದು. ಆ್ಯಂಡ್ ಆಯಿತು, ಇದನ್ನು ಎಲ್ಲ ಚಿಕ್ಕ ಪುಟ್ಟ ಟೈಮಲ್ಲೇ ಮುಗೀತು. ಆಮೇಲೆ ಅಮ್ಮನ ಮನೆಗೆ ಹೋಗೋಣ ಅಂತ ಹೋಗ್ತಾಯಿದ್ವಿ. ಕೆಲಸ ಮಾಡ್ತಿದ್ರು, ಅದಕ್ಕೆ ಎಷ್ಟರ ಮಟ್ಟಿಗೆ ಮುಗ್ದಿದೆ ಅಂತ ನೋಡೋದಕ್ಕಂತಲೇ ಹೋಗ್ತಿದ್ವಿ. ಸೊ ಲಾಸ್ಟ್ ಟೈಮ್ ಹೇಳಿದ್ದೆ ನಾನು, ಗ್ರಾನೈಟ್ ಎಲ್ಲ ಬಂದಿದೆ ಅಂತ ಹೇಳ್ಬಿಟ್ಟು. ಸೊ ಇವಾಗ ನಾವು ನಾವೇನೇನೆಲ್ಲನೂ ತೊಗೋಬೇಕು ಅಂತ ಅಂದ್ಕೊಂಡಿದ್ವಿ, ಯಾವ ಡಿಸೈನ್ ಎಲ್ಲ ಸೆಲೆಕ್ಟ್ ಮಾಡಿದ್ವಿ, ಟೈಲ್ಸು ಅದೆಲ್ಲನೂ ಬಂದಿತ್ತು. ಆ್ಯಂಡ್ ಎಲ್ಲ ಕಿಚನ್ಸ್ಗೂ ಆಲ್ಮೋಸ್ಟ್ 4 ಕಿಚನ್ಸ್ ಬರುತ್ತೆ. ಆ ಕಿಚನ್ಗೆಲ್ಲನೂ ಗ್ರಾನೈಟ್ ಎಲ್ಲನೂ ಆಲ್ರೆಡಿ ಕೂಡಿಸಿದ್ರು. ಮತ್ತು ಪಟ್ಟಿ ಸಹ ಹೊಡೆದಿದ್ರು, ಪಟ್ಟಿ ಮಾಡಬೇಕಲ್ಲ. ಸೊ ಇವಾಗ ಎಲ್ಲನೂ ಪ್ಲಾಸ್ಟಿಂಗ್ ಆದಮೇಲೆ ಪಟ್ಟಿ ಮಾಡ್ತಿದ್ದಾರೆ. ಸೊ ಓವರಾಲ್ ಇಷ್ಟು ಕೆಲಸ ಮುಗ್ದಿತ್ತು. ಆ್ಯಂಡ್ ಮೇಲೆ ಫುಲ್ ಲಾಸ್ಟ್ ಟೆರೆಸಲ್ಲೂ ಸಹ ಮೆಟ್ಲೆಲ್ಲ ಇಕ್ಕಿದ್ರು ಟ್ಯಾಂಕ್ ರೂಮ್ಗೆ ಹೋಗೋದಕ್ಕೆ ಅಂತ ಹೇಳ್ಬಿಟ್ಟು. ಸೊ ಇದೆಲ್ಲ ಪೆಂಡಿಂಗ್ ಇತ್ತು ಲಾಸ್ಟ್ ಟೈಮ್ ನಾನು ನಿಮ್ಗೆ ತೋರಿಸಿದಾಗ ಆವಾಗ. ಮತ್ತು ನೆಕ್ಸ್ಟ್ ನೀವು ನೋಡಿರ್ಬೋದು, ನಾನು ಆಲ್ರೆಡಿ ವಾಲ್ಪೇಪರ್ಸ್ದೆಲ್ಲ ನಾನು ಅನ್ಬಾಕ್ಸಿಂಗ್ ವೀಡಿಯೋ ಹಾಕ್ತಾಯಿದ್ದೀನಿ. ನಮ್ಮ ಮನೆ ರಿನೋವೇಷನ್ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ ವಾಲ್ಪೇಪರ್ಸಿಂದ, ಅದಕ್ಕೋಸ್ಕರ. ಆ್ಯಂಡ್ ಇಲ್ಲಿ ಯಾರೋ ಒಬ್ಬರು ಹಾಕಿದ್ರು, ಲೈಕ್ ಒಂದು ಶಾಪಲ್ಲಿ ಇಟ್ಸ್ ಇಯರ್ ಎಂಡ್ ಸೇಲ್ ಅಂತ ಹೇಳ್ಬಿಟ್ಟು. ಸೊ ಎಷ್ಟಿದೆ ಕಾಸ್ಟ್ ಎಲ್ಲನೂ ಕೇಳ್ಕೊಳ್ಳೋಣ ಅಂತ ಹೋಗಿದ್ವಿ. 1 ರೋಲ್ಗೆ 699 ಅಂತ ಹಾಕಿದ್ರು. ಬಟ್ 50 ಸ್ಕ್ವೇರ್ ಫೀಟ್ ಮಾತ್ರನೇ ಅಂತೆ ಅದರಲ್ಲಿ ರಿಕವರ್ ಆಗೋದು. ಅದಕ್ಕೇ ನನಗೇನು ಆನ್ಲೈನೇ ಬೆಸ್ಟ್ ಅಂತ ಅನ್ನಿಸ್ತು. ಸೊ ಅದಕ್ಕೆ ರಿಟರ್ನ್ ಬಂದ್ವಿ. ಮತ್ತು ಹಾಗೆ ಬರಬೇಕಾದ್ರೆ ಸ್ವಲ್ಪ ಕಬ್ಬಿನ ಹಾಲು ಕುಡ್ಕೊಂಡು ಮನೆಗೆ ಅಂತ ಹೊರಟ್ವಿ ಅಲ್ಲಿಂದ. ಆ್ಯಂಡ್ ಆನ್ ದ ವೇ ನಮ್ಮ ಮನೆಗೆ ಬರಬೇಕಾದ್ರೇ ಬೊಟಿಕ್ ಇರೋದು. ಬ್ಲೌಸಸ್ ಎಲ್ಲ ಲಾಸ್ಟ್ ಟೈಮ್ ನಿಮ್ಗೆ ತೋರಿಸಿದ್ದೀನಿ. ಇದೆಲ್ಲನೂ ನಾನು ಆನ್ಲೈನಲ್ಲಿ ಪರ್ಚೇಸ್ ಮಾಡಿರೋದು ಬ್ಲೌಸಸ್ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೆ ಎಲ್ಲದಕ್ಕೂ ಲೈಕ್ ಸ್ಲೀವ್ಸ್ ಸ್ಟಿಚ್ ಮಾಡಬೇಕಾಗಿತ್ತು. ಇದೆಲ್ಲ ಸ್ಲೀವ್ಲೆಸ್ ಆಗಿ ನಮ್ಗೆ ಬರುತ್ತೆ. ಇಷ್ಟ ಇರೋ ಸ್ಲೀವ್ಲೆಸ್ ಹಾಕೋಬೋದು, ಇಲ್ಲಾಂದರೆ ಸ್ಲೀವ್ಸ್ ಬೇಕಾಗೋರು ಸ್ಲೀವ್ಸ್ ಸ್ಟಿಚ್ ಮಾಡಿಸ್ಕೋಬೋದು. ಸೊ ಎಲ್ಲದಕ್ಕೂ ನಾನು ಸ್ಲೀವ್ಸ್ ಸ್ಟಿಚ್ ಮಾಡಿಸೋದಕ್ಕೆ ಅಂತ ಕೊಟ್ಟಿದ್ದೆ. ಸೊ ಅದನ್ನು ರೆಡಿ ಆಗಿತ್ತು ಅಂತ ಇಸ್ಕೊಂಡು ಆಮೇಲೆ ಮನೆಗೆ ಹೋದ್ವಿ. ಮನೆಗೆ ಹೋಗೋಷ್ಟರಲ್ಲಿ ನೋಡಿ ಹಾವು ಬಂದಿತ್ತು. ಅದಕ್ಕೆ ಎಲ್ಲರೂ ಅದನ್ನು ನೋಡ್ತಾಯಿದ್ರು. ಆ್ಯಂಡ್ ನಾವು ಸಹ ಅದನ್ನು ನೋಡಿ ಸ್ವಲ್ಪ ವೀಡಿಯೋ ಮಾಡಿಕೊಂಡೆ ನಾನು. ಅಷ್ಟೇ, ಮನೆಗೆ ಬಂದಮೇಲೆ ಊಟ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ಈವ್ನಿಂಗ್ ಇದೊಂದು ಸೆಷನ್ ಆಯಿತು. ಹೆಂಗಿದ್ರು ಶ್ರೀ ಫ್ರೀಯಾಗೇ ಇದ್ದರು ಅಂತ ಹೇಳ್ಬಿಟ್ಟು ಫೇಶಿಯಲ್ ಮಾಡ್ತಿದ್ದಾರೆ. ಇವಾಗ ನಾನು ಮಾಡ್ಕೋತಾ ಇರೋದು ಡೈಮಂಡ್ ಫೇಶಿಯಲ್. ಫ್ರೀಯಾಗಿದ್ದು ಮಾಡ್ತೀನಿ ಅಂದರೆ ಯಾರು ತಾನೇ ಮಾಡಿಸ್ಕೊಳ್ಳಲ್ಲ, ಅದಕ್ಕೆ ನಾನು ಹಾಗೆ ಮಾಡಿಸ್ಕೊತಾ ಇದ್ದೆ.
ನಾನು ಸ್ವಲ್ಪ ವೀಡಿಯೋನ ಜಾಸ್ತಿ ಫಾರ್ವರ್ಡ್ ರೀತಿಯಲ್ಲಿ ಸ್ಪೀಡ್ ಫಾರ್ವರ್ಡ್ ಮಾಡಿದ್ದೀನಿ. ನಾನು ಎಲ್ಲ ಪ್ರತಿಯೊಂದು ಯಾಕಂದರೆ ತುಂಬ ಲೆಂತಿ ಆಗಿಬಿಡುತ್ತೆ ಈ ವಿಡಿಯೋ ಅಂತ ಹೇಳ್ಬಿಟ್ಟು. ಸೊ ನಿಮ್ಗೆ ಗೊತ್ತಿರ್ಬೋದು ಇದ್ರೊಳಗಡೆ ಫಸ್ಟ್ ಏನು ಹೇಳೋದು, ಕ್ಲೆನ್ಸಿಂಗ್, ಫೇಶಿಯಲ್ ಕ್ರೀಮ್, ಸ್ಕ್ರಬ್ಬರ್ ಅದೆಲ್ಲನೂ ಇರುತ್ತೆ. ಸ್ಟೆಪ್ ಬೈ ಸ್ಟೆಪ್ ಮಾಡ್ತಿದ್ರು. ಸೊ ಫೈನಲಿ ಇದನ್ನು ಮುಗಿಸ್ಕೊಂಡು ಹಾಗೆ ಬಂಗಾರಪೇಟೆ ಪಾನಿಪುರಿ ಇದು ಆರ್ಡ್ರ್ ಮಾಡಿದ್ವಿ, ನಮ್ಮ ಅಡ್ರೆಸ್ಗೆ ಬರುತ್ತೋ ಇಲ್ಲೋ ಅಂತ ಚೆಕ್ ಮಾಡೋದಕ್ಕೆ. ಓಕೆ, ಫೈನಲಿ ಬಂತು. ಅದಕ್ಕೇ ಎಲ್ಲನೂ ಜಸ್ಟ್ ನಾವು ಕಮ್ಮಿ ಆರ್ಡರ್ ಮಾಡಿದ್ವಿ, ಫಸ್ಟ್ ಚೆಕ್ ಮಾಡೋಣ ಚೆನ್ನಾಗಿರುತ್ತೋ ಇಲ್ಲೋ ಅಂತ ಹೇಳ್ಬಿಟ್ಟು. ಓಕೆ ಅಂತ ಅನ್ನಿಸ್ತು ಟೇಸ್ಟು. ಸೊ ಅದಕ್ಕೆ ಶ್ರೀ ಎಲ್ಲರಿಗೂ ಆಗ್ತಿದೆ, ಎಲ್ಲ ಸಪ್ರೇಟಾಗಿ ಕೊಟ್ಟಿದ್ರು, ನಾವು ಆರ್ಡ್ರ್ ಮಾಡಿದ್ದಿದ್ದಲ್ವಾ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೆ ಅದನ್ನೆಲ್ಲನೂ ಮಸಾಲೆ ಪೂರಿ ರೆಡಿ ಮಾಡ್ತಿದ್ದಾನೆ ಶ್ರೀ. ನಾವು ಮಸಾಲೆ ಪೂರಿ, ಚಿಪ್ಸ್ ಮಸಾಲ, ಮತ್ತು ಇನ್ನೇನು ಬೇಲ್ಪುರಿ ಇಷ್ಟು ಆರ್ಡರ್ ಮಾಡಿದ್ವಿ. ಮತ್ತು ಪಿಸ್ತಾ ಐಸ್ ಕ್ರೀಮ್ ಆರ್ಡರ್ ಮಾಡಿದ್ವಿ. ಸೊ ಅಷ್ಟೇ, ಇದು ನೈಟ್ ಇದು ಸ್ವಲ್ಪ ತಿಂದು ಆಮೇಲೆ ಸ್ವಲ್ಪ ಡಿನ್ನರ್ ಮಾಡಿಕೊಂಡು ಇನ್ನಷ್ಟೇ ಡೇ ಎಂಡ್. ಸೊ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವ್ಲಾಗ್ ಏನಾದರೂ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ಥರನೇ ಸಪೋರ್ಟ್ ಮಾಡ್ತಾಯಿರಿ. ಥ್ಯಾಂಕ್ ಯು.